ಬ್ರಹ್ಮ ಹರಿರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಲದ ದೇವಿಯನ್ನು ಭಜಿಸಿದರೇಕ ಚಿತ್ತದಲ್ಲಿ ಪೌರಾಣಿಕಗೆ ಬಹುವಿಖ್ಯಾತ ಶೌನಕರಗಳು ಮಹಾಸಂಪ್ರೀತಿ ಪಾವನ ಕಥೆಯ ಹೇಳೆಂದೆನಲು ನಸುನಗುತ್ತಾ ಓತು ಹೇಳಿದನಾಗ ಹರುಷದ ಸೇತಿನಿಂದಲಿ ದೇವಿ ಚರಿತವ ಭೂತಳಕ್ಕರಿದಾಗೆ ಪಾರ್ವತಿ ದೇವಿ ಮಹಿಮೆಯನು ಶೌನಕರೆ ಶಿವನೇ ಹೇಳಿಹನು ನಂದೀಶಗೆಯು ಅದ ಹೇಳುವೆನು ನಿಮಗೀಗ ಕರ್ಣಾಮೃತವದಾಗಿಹುದು ಹೇಳಿ ಕೇಳುವರಿಂಗೆ ಮುಕ್ತಿಯು ಬಾಳಹುದು ಸಂಪತ್ತು ಸಂತತಿ ಯಾಲಯದಲಹುದದನು ನಿಮಗೆಯು ಹೇಳ್ವೆ ಕೇಳೆಂದ ಎಸೆದುದೈ ಶಿವಪುರವು ಬಹಳ ಶಶಿಯ ಕಾಂತದ ಶಿಲೆಗಳಿಂದಲೇ ಅಸಮ ಶೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರುವ ತಪ್ಪಲಲಿ ಕೊಳದೋಳ್ ಬಸಿವ ನೀರೂಟಿಗಳ ತೃಣಗಳ ಕೆಸರುಗಳ ಹಾಂಸೆಗಳಲಿಂದೆಸೆದಿತ್ತು ರಜತಾದ್ರಿ ಏನು ಹೇಳುವೆ ನಮ್ಮ ಶಿವಪುರದ ನಿಧಾನದ ಸೌಂದರ್ಯ ಕಾಡಾನೆಗಳು ಕಾಡ್ಕೋನ ಕಾಡಾಕಳಿನ ಸಂದಣಿಯು ಜ್ಞಾನಿಗಳ ಆಶ್ರಮವು ಬ್ರಹ್ಮ ಧ್ಯಾನ ಮಾಡುವ ಋಷಿ ಸಮೂಹದ ಸಾರ ಮೌನದ ಜಪಗಳಿಂದೆಸೆದಿತ್ತು ರಜತಾದ್ರಿ ಇಲ್ಲಿ ಸಾರಂಗ ಮುಂಗುಲಿ ಹೊಕ್ಕು ಹೊರಡುವ ಸರ್ಪ ಉಡಗಳು ಇಕ್ಕೆಲದಲಾಡುವವು ನರಿಶಶಕಾದಿ ತೋಳಗಳು ಹಕ್ಕೆಯಲ್ಲಿ ಕರಡಿ ಶೂಕರ ಸೊಕ್ಕಿನಿಂದಿಹ ಸಿಂಹ ಶರಭಗಳ್ ಮುಕ್ಕುರಿಕ್ಕಿಹ ಮೃಗಗಳಿಂದೆಸೆದಿತ್ತು ರಜತಾದ್ರಿ ತೆಂಗು ಕಪಿತ್ತ ಪನಸರುಟಾಳ ನೆಲ್ಲಿ ಖಜೂರ ನಿಂಬಿ ತಮಾಲ ಮಾದಳ ಜಂಬು ಜಂಬೀರದ ಫಲಾವಳಿಯು ತೂಳುತಿಹ ಚೂತವು ಕ್ರಮುಕರ ಸದಾಳೆಗಳು ನಭ ಕಡರೆಯಡಬಲ ಬಾಳೆದೋಪುಗಳಿಂದಲಂದೆಸೆದಿತ್ತು ರಜತಾದ್ರಿ ಮರಮರಕೆಯರಗುತಿಹ ಮರ್ಕಟ ಕಿರಿವ ಹಲ್ಗಳ ಸಿಂಗಳೀಕದ ಭರದ ಕುಪ್ಪಳಿಕೆಗಳ ಮುಸುವದ ಕೋಕಿಲೆಯ ಸ್ವರದ ಹರಿಹರಿದು ಕೂಡುತಿಹ ಶುಕ ಖಗದಿರವುಗಳ ನವಿಲಾಟಗಳ ಪರಿಪರಿಯ ಶೃಂಗಾರಂಗಳಿಂದೆಸೆದಿತ್ತು ರಜತಾದ್ರಿ ಮರೆದವಲ್ಲಿಯ ಮೃಗಗಳ್ವೈರವ ಹಿರಿದು ವ್ಯಾಘ್ರದ ಹಿಂಡಿನೊಳು ಗೋವಿರುತಿಹವು ಮಾಚಲದ ಮೇಲೆಯು ಮೂಷಕವು ಬಿದ್ದು ಹೊರಳುವವು ಮುಂಗುಲಿಯು ಸರ್ಪನೊಳಿರುತಿಹವು ಗೆಳೆತನದಿ ವೈರವನರ ಸಲಿಕೆ ಇಲ್ಲೆನಿಸಿ ತಾನೆಸೆದಿತ್ತು ರಜತಾದ್ರಿ ಲಕ್ಷ ದಶಗಾವುದವು ಕೋಟಿಯು ಲಕ್ಷ ದಶವರೆಯದುವೆ ಪೇಟೆಯು ಲಕ್ಷ ವೈದರಲಿಹುದು ನಡು ಮಧ್ಯದಲ್ಲಿ ಒಳಕೋಟೆ
ಲಕ್ಷವರ್ಧದೊಳಿರುವ ಸೆಜ್ಜೆಯು ಲಕ್ಷಗಿರ್ಧದೊಳಿರ್ದ ನಿಜ ಗೃಹ ವೀಕ್ಷಿಸಲಿ ಕರಿದೆನಲು ಮೆರೆವುತ್ತಲಿತ್ತು ರಜತಾದ್ರಿ. ಒಂದು ಸಾವಿರ ಗಾವುಧರವಿನ ಕಂದ ಕಂಗಳು 3 ಕೊತ್ತಳ 100 ಯೋಜನವು ಕೊತ್ತಳದಗಲ ಸಂಖ್ಯೆಗಳು. ಮುಂದೆ ಹೊರಗ 15,000 ಹಿಂದೆ ಒಳ ಸುತ್ತೇಳು 1000ದಂದ ಹೇಳ್ವೆನದೇನ ಬೆಳಗುತ್ತಲಿತ್ತು ರಜತಾದ್ರಿ. ಹುಲಿಮುಖದ ವಿಸ್ತಾರ ಯೋಜನ ದಳವು 300 ಕೋಟಿಯು ನಿಲವು 100 ಯೋಜನವು ತೆನೆ ಯೋಜನವು ತಾನೈದು. ಬಳಿಕ ನವರತುನಗಳ ಕಟ್ಟಾಣಿ ಹೊಳೆವ ಮುತ್ತಿನ ಸೂಸಕದಲ್ಲಿ ಥಳಥಳಾಮಯವಾಗಿ ರಂಜಿಸುತ್ತಿತ್ತು ರಜತಾದ್ರಿ. ನೂರು ಬಾಜಾರಂಗಳದರೊಳು ತೋರುತ್ತಿರುತಿಹ ಹಿರಿಯ ಬಾಜಾರ್ 300 ಯೋಜನದ ವಿಸ್ತಾರದಗಳಳತಿ. ತೋರುತ್ತಿರುತಿಹ ಎಡಬಲದ ಮನೆ ಯಾರು ಬಣ್ಣಿ ಪರದನು ಶಿವಪುರ ಸೇರುವರು ಮಹಾಪುಣ್ಯರುಗಳೆಂದೆಸೆದಿತ್ತು ರಜತಾದ್ರಿ. ಮನೆ ಮನೆಗೆ ಐರಾವತವು ಮನೆ ಮನೆಗೆ ಉಚ್ಛ್ರೈಶ್ರವಸು ಪರುಷವು ಮನೆ ಮನೆಗೆ ಚಿಂತಾಮಣಿಯು ಮಹಾಕಲ್ಪ ವೃಕ್ಷಗಳು. ಮನೆ ಮನೆಗೆ ಮುತ್ತುಗಳ ತೋರಣ ಮನೆ ಮನೆಗೆ ಕಾರಂಜಿ ಬಾವಿಯು ಮನೆ ಮನೆಗೆ ಇಂತಿರುತ್ತಿರಲಿ ಕೆಸೆದಿತ್ತು ರಜತಾದ್ರಿ. ಗೃಹಗಳೊಳದೋಟಗಳು ಬೆಳಗುತ್ತಲಿಹ ಕೊಳಂಗಳ ಕಮಲವನಕೆಯು ಬಹಳ ತೂಳುವ ತುಂಬೆಗಳ ಕೊಳರ್ವಕ್ಕೆ ಚಂದಗಳ. ಬಹು ಸುನಾದದ ಹಂಸೆಯಾಡುತ್ತಲಿಹ ಸದಾ ಮುಚ್ಚುಂಚುಗೋಳಿಯು ವಿಹಿತ ಪರಿಪರಿ ಧ್ರುಮಗಳಿಂದೆಸೆದಿತ್ತು ರಜತಾದ್ರಿ. ಮರುಕತದ ಜಗುಲಿಗಳು ವಜ್ರದಿ ಕೊರೆದ ಕುಂಭದ ಪುಷ್ಯರಾಗದ ಹರಿಯ ಗೆತ್ತಿಹ ತೊಲೆಯು ಗೋಮೇಧಿಕದ ಬೋದುಗೆಯು. ಮೆರವ ವೈಡೂರ್ಯದ ಚಿಲಕೆ ಪಚ್ಚದ ವಿರುತಿಹುದು ಚೌಕಟ್ಟು ದಿಂತಿ ಪರಿಯಲೆಲ್ಲ ಗೃಹಗಳಿರಲೆಸೆದಿತ್ತು ರಜತಾದ್ರಿ. ಸಾರಣಿಯು ಕುಂಕುಮದಲಾಕಿ ಕಾರಣಿಯು ಜೌಹಾದಿ ಕಸ್ತೂರಿ ಯೋರಣದ ಪನ್ನೀರ ಚೆಲೆಯು ಸುವರ್ಣ ಬಾಡುಗಳು. ಕಾರಣಾತ್ಮಕನಾದ ಶಿವನನು ದಾರ ಮೂರ್ತಿಯ ನೆನೆದು ಹರುಷದ ಪೂರ ಪುಳಕದಲ್ಲಿರುತಿಹರು ಸಾಲೋಕ್ಯ ಪದರೆನಿಸಿ. ಸಾಲು ಗುಡಿಗಳು ಸಾಲು ಗೋಪುರ ಸಾಲು ಮನೆಗಳು ಸಾಲಿನಂಗಡಿ ಸಾಲು ಕುದುರೆಯು ಸಾಲ್ಗಳಾನೆಯು ಸಾಲು ವರರಥವು. ಸಾಲು ಅಂದಣವೇರಿ ಬರುತಿಹ ಸಾಲು ಸಾಲಿನ ದೊರೆಗಳು ಪ್ರಜೆ ಸಾಲು ಸಾಲಿನಲ್ಲಿರ್ದುದ ಕೈಲಾಸಪುರವರದಿ. ಹೋಗುತಿಹ ಪ್ರಜೆ ಶಿವನ ದರ್ಶನವಾಗಿ ಸಂತಸದಿಂದಲೆದುರಿಗೆ ತಾಗುತಿಹ ಪ್ರಜೆ ಒರಸೊರಸಿರತುನಗಳು ಹರಿಹರಿದು. ಭೋಗಿಗಳ ಫಣಿಮಣಿಗಳಂದದಿ ರಾಗದಲ್ಲಿ ಪ್ರಭೆ ಎತ್ತಿ ಬೆಳಗಲಿ ಕಾಗ ತೋರಿತು ಕೋಟಿ
ಸೂರ್ಯರ ಕಳೆಗಳಂದದಲ್ಲಿ ಎಸೆದುದಾ ಶಿವ ಸಜ್ಜೆಯವು ಬೆಳಗೆಸೆದು ತೋರಿತು ಕೋಟಿ ಭಾನುಗಳ ಸಮತೇಜಗಳಿಂದ ನವರತು ನಗಳ ಕಾಂತಿಯಲಿ ಶಶಿಯ ಜೂಟನ ಸಭೆಯದೇಕಾದಶ ಸಹಸ್ರದ ಯೋಜನಳತೆಯಲ ಸಮವಟವೆಸೆದಿತ್ತು ಸಭೆ ಮಧ್ಯದಲ್ಲಿ ಸಭೆ ಮುಚ್ಚಿ ದ್ವಾರಪಾಲಕರಿರಲು ಎಡಬಲ ತೋರ ತೋಳಿನ ಖಡ್ಗ ಹಲಗೆಯು ಭಾರಿ ಗದೆ ಕೇಸರಿಯ ಕಂಗಳು ಕುರಿಯ ಮೀಸೆಗಳು ವೀರ ಜಡೆಗಳು ಭಸ್ಮ ಧೂಳಿತ ಘೋರ ರೂಪದ ಶಿವನ ನೊಮ್ಮಿಗೆ ಮಾರುಗೊಂಬ ಮಹಾತ್ಮರಿದ್ದರು ಹಿಡಿದ ಕೋಲ್ಗಳಲ್ಲಿ ಹರನು ವಟ ಮೂಲದಲ್ಲಿ ಕುಳಿತಿರ ಗರುಡ ಕಿನ್ನರ ಸಿದ್ಧ ವಿದ್ಯಾಧರರು ಗುಹ್ಯಕ ಯಕ್ಷ ಗಂಧರ್ವರರು ಕಿಂಪುರುಷ ಹರಗಣವು ವೀರಗಣ ಮಹಾಭೂತರುಗಳ ಗಣವು ಪ್ರಮಥ ಪೈಶಾಚರರುಗಳ ಗಣವಿರಲಿ ಕೆಸೆದುದು ಸಭೆ ಮಹೇಶ್ವರನ ವೀರಭದ್ರ ವಿನಾಯಕನು ಮಹಾವೀರ ಷಣ್ಮುಖರಿರಲು ಮುಂದೆಯು ನಾರದರು ತುಂಬುರರು ಗಾಯನ ಮಾಡುತ್ತಿರುತ್ತಿರಲು ಮೂರು ಕಾಲಿನ ಭೃಂಗಿ ನಾಟ್ಯಧಿಕಾರಿಯಾಗಿರೆ ವೃಷಭ ಮದ್ದಳೆ ಬಾರಿಸುತ್ತಲಿರುತ್ತಿರಲಿ ಕೆಸೆದುದು ಸಭೆ ಮಹೇಶ್ವರನ ಶ್ರುತಿ ಸ್ಮೃತಿ ಪೌರಾಣಗಳು ಶಿವನತಿಶಯದ ಚಾರಿತ್ರ್ಯ ಹೊಗಳಲು ಸತತ ಕಾಲದ ಸಾರೆಯಲ್ಲಿ ಶಿವಮೂರ್ತಿ ನೋಡುತ್ತಿಹ ಅತಿ ಸುಕೃತ ಸಾಮೀಪ್ಯ ಪದದವರ ತುಳ ಸಂತಸದಿಂದ ತೇಜೋನ್ನತಿಯಲಿಂಬೆಳಗುತ್ತಲಿದ್ದರು ಮುಗಿದ ಕೈಗಳಲ್ಲಿ ಸಭೆಯೊಳಗೆ ಶಿವರು ಕೊಪ್ಪಿ ಪಂಚಾನನವು ದಶಭುಜ ವಿಪ್ಪತೋಳಲಿ ಶೂಲಡಮರುಗ ಚಂದ್ರಹಾಸಗಳು ಕಪ್ಪು ಗೊರಳದು ಪಾರ್ವತಿಯು ಎರಡಿಪ್ಪಣಿಲ್ಲವು ಉಳಿದವೆಲ್ಲವು ತಪ್ಪದಲೆ ಸಾರೂಪ್ಯ ಪದದವರಿರ್ತರ ಸಭೆಲಿ ರತ್ನಗಳಿಗೆಯೊಳಗಳಾರತಿ ನಿತ್ಯ ಮಂಗಳೆ ಗೌರಿ ದೇವಿಯು ಎತ್ತಿ ಶಿವನಿಗೆ ಬೆಳಗಿದಳು ಜಯ ಜಯತು ಜಯವೆನುತಾ ಪ್ರತ್ಯಗಾತ್ಮನೆ ಪರಮ ಪರತರ ಸತ್ಯ ವಸ್ತು ಸನಾಥ ವಿಶ್ವೋತ್ಪತ್ಯ ಸಕಲ ಬ್ರಹ್ಮವೇ ಎಂಧರಸಿದಳು ಶಿವನ ಹರಸಿ ಸೇಸೆ ತಳೆಯುತ ಭವನಾಚರಣ ಕೆರಗುತ್ತಲಾ ಪ್ರದಕ್ಷಿಣೆ ಹಿರಿದು ಮಾಡುತ್ತ ವಂದಿಸುವ ವಿಘ್ನೇಶ ಮೊದಲಾದ ವರಕುಮಾರರ ನೆತ್ತಿ ಹರನ ಪರಮ ಮಂಗಳ ಮೂರ್ತಿ ನೋಡಿ ಕರಗಿಯಾನಂದದೊಳು ಪುಳಕಿಸುತ್ತಿರ್ತಳ ದೇವಿ ಹರುಷದಿಂ ನಗುತ್ತಾಗ ಪಾರ್ವತಿ ಹರನ ವಾಮದ ತೊಡೆಯ ನೇರಲು ಸುರಿದವಾಗಳೆ ಪುಷ್ಪದುಂದು ಬಿರವದ ಕಳಕಳವು ಹಿರಿದುದಾಗಲು ಕಹಳೆ ಮೊರೆಯಲು ಬಿರಿಯಲ ಭುಜ ಭವಾಂಡ ಚಾಮರವೆರಗಿದವು ಶತಕೋಟಿ ಸಂಖ್ಯೆಯಲ ಮಹೇಶ್ವರಗೆ
ಬೆಳಗಿದುದು ಸಭೆ ಹಲವು ರತ್ನದ ಕಳೆಗಳಲ್ಲಿ ಆಯುಧ ಕಿರೀಟದ ಹೊಳಹಿನಲ್ಲಿ ಬಾಹು ಪ್ರತಾಪದ ಶೌರ್ಯ ತೇಜದಲ್ಲಿ ಥಳಥಳಿಸುತ್ತಲಿ ಸೂರ್ಯ ಕೋಟಿಯ ಚೆಲುವಿಕೆಯ ಮೀರಿರೆ ಮೃದಂಗದ ಕಳಕಳಕ್ಕೆ ಸರಿಯಾಗಿ ಕುಣಿಯುತ್ತಲಿರ್ತ ಭೃಂಗೀಶ. ಒಂದು ದಿವಸದಿ ನಂದಿಕೇಶ್ವರನಂದು ಮತ್ತಲೆ ಇಳುಹುತ್ತಲೆ ಬಾಲೆಂದು ಧರಗಿದಿರಾಗಿ ದೀರ್ಘ ದಂಡ ವಂದನೆಯ ಅಂದು ಮಾಡುತ್ತಲಿರುತ್ತಿರಲು ಆನಂದದಿಂ ಶಿವನಕ್ಕು ಏನೈ ತಂದೆ ಏಳೈ ಏಳು ನಿನ್ನಭಿಮತವದೇನೆಂದ. ಏನು ನಂದೀಶ್ವರನೇ ಶರಣನು ಮೌನವಾಗಿದೆ ನಮಗೆ ಕೇಳುವುದೇನು ತಿಳುಹೈ ಶರಣುಗಳನ್ನೇ ಸಾಕು ಮಾಡೆನಲು. ಜ್ಞಾನಮೂರುತಿ ಶಿವನ ಹೃದಯದಿ ಧ್ಯಾನಿಸುತ್ತ ಬಹು ಭಯದ ಭಕುತಿಲಿ ಮೌನವನು ತಾ ಬಿಟ್ಟು ನಿಂದಿರುತ್ತಾಗ ನಂದೀಶ. ಹೇಳಬಹುದೈ ದೇವ ಕಿವಿಯಲಿ ಕೇಳುವೆನು ದೇವಿಯ ಮಹತ್ವವ ಹೇಳಿಯನ್ನುತ್ತರಿಸು ಬಹಳ ಕೃಪಾಳು ಎಂದೆನಲು. ನೀಲಲೋಹಿತ ನಗುತ ವೃಷಭನ ಮೇಲೆ ಕೃಪೆಯನು ಹರಹಿ ಎಲ್ಲರೂ ಕೇಳುವ ಹೋಲ್ ಹೇಳಿದನು ಶ್ರುತಿ ಸಾರವನು ಶಶಿಮೌಳಿ. ವೃಷಭ ಕೇಳಗ್ನಿಯೊಳಗುರಿ ಹೊಗೆ ಪಸರಿಸಿದ ತೆರನಂತೆ ಬ್ರಹ್ಮದಿ ಮಿಸುಕಿದವು ಚಿಚ್ಛಕ್ತಿ ಮಾಯೆಗಳೆರಡು ತೋರುತ್ತಲೀ. ವಿಷಮ ಹೊಗೆಯದು ಮಾಯೆ ಉರಿಯದು ಅಸಮ ಚಿಚ್ಛಕ್ತಿಯದುವೆ ಶುದ್ಧವು ಎಸೆಯುತಿ ಹವಿವು ಸಕಲ ಕೆಲ್ಲ ಕನಾದಿ ಕೇಳೆಂದ. ಬಸವ ತಿಳಿಯೈ ಮಾಯೆಯೆಂಬುದು ಅಸಮ ಮೂಲ ವಿದ್ಯೆಯೆನಿಪುದು ಎಸೆವ ಮೂಲ ಉಪಾಧಿಯದು ಮೂಲ್ಮಾಯೆಯೆನಿಸುತ್ತಲೀ. ಅಸಮ ಚಿಚ್ಛಕ್ತಿಂಗೆ ಪ್ರತಿನಾಮೆಸಗುವುದು ಚೈತನ್ಯವೆಂದೆ ಮುಸುಗಿರುತ್ತಿರುವ ವಿದ್ಯೆ ಮಲಿನವು ಇದುವೆ ಸತ್ಯಂದ. ಎರಡು ಆದುದು ಮಾಯೆ ತಾನೆಯು ಹಿರಿದು ವಿದ್ಯಾ ವಿದ್ಯೆಯೆನಿಸುತ್ತ ಬರಿಯ ಬಿಳಿ ಹೊಗೆ ವಿಂಗಡಿಸಿ ವಿದ್ಯೆನಿಸಿಕೊಂಡಿಹುದು. ಅರಿಯ ಕರಿ ಹೊಗೆ ವಿಂಗಡಿಸುತ್ತಲೇ ತರತರದ ವಿದ್ಯೆನಿಸಿಕೊಂಡಿತು. ಎರಡರಲ್ಲಿ ಜೀವೇಶರೆಂಬರು ತೋರುತಿಹರೆಂದ. ಮಗನ ಕೇಳ್ಬಸವೇಶ ಅಗ್ನಿಯೊಳೊಗೆದ ಉರಿಯದು ಅಗ್ನಿಯಂಶವು ಮಗುಳೆ ಅಗ್ನಿಯು ಅಹುದು ಹೊಗೆಯದು ಅಗ್ನಿಯಂಶಲ್ಲ. ಸೊಗಸಿಲಿಹ ಚಿಚ್ಛಕ್ತಿ ತಾನದು ಸಗುಣ ಬ್ರಹ್ಮವು ಮಾಯೆಯೆಂಬುದು ನಿಗಮದಲ್ಲಿ ತಿಳಿ ದೃಶ್ಯ ಬ್ರಹ್ಮಕುಪಾಧಿಯಹುದೆಂದ. ವಿದ್ಯೆಯೆಂಬ ಉಪಾಧಿಯದು ತಾನಿದ್ದಿರಲು ಎದುರಾಗಿ ಬ್ರಹ್ಮಕ್ಕೆ ಹೊತ್ತಿ ಹೊಳೆ ಚಿಚ್ಛಕ್ತಿ ಈಶ್ವರ ಹೃದಯ ಮುಖವಾಯ್ತು. ಇದ್ದಿರುತ ವಿದ್ಯೆಯದುಪಾಧಿಲಿ ಶುದ್ಧ ಚಿಚ್ಛಕ್ತಿಯದುವೆ ಹೊಳೆಯಲು ಬದ್ಧ ಜೀವರು ಆದರೆ ಗಾಢಾಂಧಕಾರದಲ್ಲಿ. ಆರು ಈ
ಈಶ್ವರರೆನಲು ಜಗವು ಶರೀರವಾಗಿಹ ಜಗದ ತುಂಬಲು ತೋರುತಿಹ ರೂಪಗಳು ಶಿರನಾಮಗಳು ಕಾಲುಗಳು. ಮೇರು ಪರ್ವತ ಸಾಗರವು ನದಿ ವೀರ ಕೇಳಿ ಸರ್ವವಾತನು ತೋರುತಿಹನು ವಿರಾಟವೆಂದೊಪ್ಪೀಶ್ವರನು ಎಂದ. ಮತ್ತೆ ಈಶ್ವರರಾರೆನಲು ಕೇಳ್ಸತ್ವ ರಾಜಸ ತಾಮಸೆಂಬರು ಮತ್ತೆ ಪಾರ್ವತಿ ಲಕ್ಷ್ಮಿ ಭಾರತಿ ಎಂಬರೀಶ್ವರರು. ಸತ್ಯ ಶಮೆದಮೆ ಶಾಂತಿ ಯೋಗವು ಇತ್ತ ಕೇಳಣಿ ಮಾರಿ ಸಿದ್ಧಿಯು ಮತ್ತೆ ಶ್ರುತಿ ಷಣ್ಮತವು ವಿದ್ಯದಲಾದವಿವು ಎಂದ. ವಿಶ್ವರೂಪಾಗಿಹ ವಿರಾಟವು ಶಾಶ್ವತವು ಆ ದೇವಿ ವಿಗ್ರಹ ವಿಶ್ವವಾನಂತಗಳ ಧರಿಸಿರುವುದದುವೆ ಸ್ವರಾಟ. ವಿಶ್ವಧಾರಕ ಕೇಳ್ಸ್ವರಾಟವು ಶಾಶ್ವತವು ಮೂಲ ಪ್ರಕೃತಿಯದು ಭಾಸ್ವರದಿ ಚಿಚ್ಚಕ್ತಿ ಚೈತನ್ಯನಿಸುವುದು ಎಂದ. ಹೊಳೆವ ಚೈತನ್ಯದುವೆ ತಾನೇ ತಿಳಿಯಲಿಕ್ಕೆ ಚಿತ್ ಬಯಲು ಎನಿಸಿತು. ತಿಳಿ ಬಯಲೆ ವರ ರಾಜರಾಜೇಶ್ವರಿಯು ಎಂದೆನಿಪ. ಬಲು ಪರ ಬ್ರಹ್ಮವದು ತಾನೇ ನೆಲೆಯು ಇಲ್ಲದ ಜಾಂಡಗಳಲ್ಲಿಯು ತೊಳಗೆ ಬೆಳಗುವುದು ನಿಲ್ಲೇ ಪದಲಿ ಕೇಳೆಂದ. ರಾಜರಾಜೇಶ್ವರಿಯೇ ಕೇಳೈ ರಾಜಿಸಿತು ಮಹಾವಿದ್ಯೆ ನಾಮವು. ರಾಜರಾಜೇಶ್ವರಿಯೇ ತಾ ನಿಜ ಬ್ರಹ್ಮ ನಿಜ ವಸ್ತು. ರಾಜ ಸರ್ವಕ್ಕೆ ಸರ್ವಲೋಕಕ್ಕೆ ರಾಜ ಹರಿ ರುದ್ರಾದಿಗಳಿಗೆಯು ರಾಜವೆನಿಸಿತು ರಾಜರಾಜೇಶ್ವರಿಯ ನಾಮೆಂದ. ತ್ರೈಮೂರ್ತಿಗಳ ತಪವನು ಹೇಳ್ವೆ ತ್ರಿಗುಣರಿಗೊರವನಿತ್ತುದ. ಹೇಳ್ವೆ ಮಧುಕೈಟ ಭರವಧೆಯನು ಮಹಿಷ ಮರ್ದನವಾ. ಹೇಳ್ವೆ ಶುಂಭ ನಿಶುಂಭರಳಿವನು ಹೇಳ್ವೆ ನಾರಾಯಣಿಯ ಸ್ತುತಿಯನು. ಹೇಳ್ವೆ ದೇವಿ ಮಹಾತ್ಮೆ ಜೀವನ್ ಮುಕ್ತಿಯನು ಎಂದ. ಮಾಡಿದಳು ಬ್ರಹ್ಮಾಂಡನಂತವ ಮಾಡಿದಳು ಅಜಾಂಡ ಘನತರ ನೋಡಲಿಕ್ಕೈನೂರು ಕೋಟಿಯ ಯೋಜನಳತಿಯಲಿ. ಆಡಲೆಂತ ಪೊತ್ತುಗಳೆಯಲು ಕೂಡಿ ತ್ರಿಗುಣದಿ ಪಡೆದು ಜೋಗುಳವಾಡುತ್ತಲಿ ಹುಡಿಗಟ್ಟಿ ಎಮ್ಮನು ಇಳುಹಿದಳು ಎಂದ. ಬ್ರಹ್ಮ ಹರಿ ರುದ್ರಾದಿಗಳ ಜಗದಮ್ಮ ಮರ್ತ್ಯಕ್ಕೆ ತಂದಿಳುಹಿದರು. ಒಮ್ಮೆ ತೋರದ ದೃಶ್ಯವಾಗಿಯೇ ಹೋಗಲಿಕ್ಕೆ ನಾವು. ಅಮ್ಮನನು ಕಳಕೊಳ್ಳುತ್ತಾವ ಗುಮ್ಮಳಿಸುತ್ತಲ ಜಾಂಡವೆಲ್ಲವ ಸುಮ್ಮನೆ ತಿರುಗಿದೆವು ದೇಶಿಗರಾಗಿ ಕೇಳೆಂದ. ತೊಳಲಿದೆವು ಬಹು ಬಹಳ ಕಾಲದಿ ನೆಲೆಯು ಇಲ್ಲದೆ ಈ ಅಜಾಂಡವ. ಬಲು ತಿರುಗಲಿಕೆ ನುಡಿದುದದು ಅಶರೀರ ಮಹಾವಾಕ್ಯ. ಎಲೆ ಪರಮ ಪುರುಷರೀರ ನಿಮಗೆಂತಳವಡುವಳೈ ದೇವಿ. ತಪದಿಂದೊಲಿಸಿದಲ್ಲದೆ ತೋರಳೆಂದೊದರಿತು ನಭೋ ವಚನ. ಆಲಿಸಿದೆವಾ ವಚನವನು ಮೊಗ ಮೇಲಕ್ಕೆತ್ತಲು ಮತ್ತೆ ನುಡಿದುದು. ಏಳು ಕಾರಣ ಪುರುಷ
ಪುರುಷರೇ ತಪ ಮಾಡಿರೆಂದೆನಲು. ಮೇಲೆ ಆಲೋಚಿಸುತ್ತ ಕೇಳ್ದೆವು ಲೋಲದೇವಿಯ ಭಜಿಪ ಲಕ್ಷಣ. ಹೇಳುವರು ಆರೆ ಮಗೆನಲು ನುಡಿದುದು ನಭೋವಚನ. ಹಾಕಿರೈ ಪದ್ಮಾಸನವ ಜಗದೇಕ ದೇವಿಯ ಭಜಿಸಲಿಕ್ಕೆ. ನೀವು ನೂಕಿರೈ ಬಾಹ್ಯೇಂದ್ರಿಯದ ದಳೆದುಳಿದ ದಕ್ಕಡೆಯ. ಸೋಕಿರೈ ಆತ್ಮನನು ವಾಯುವ ಪೀಕಿರೈ ಮನ ನಿಲ್ವ ಪರ್ಯಂತೇಕ ನಾಮೆಂತೆಂದುದು ನಿಶ್ಚಯಿಸೆಂದುದಾಕಾಶ. ನೆನೆಯಿರೈ ಮೂರ್ತಿಯನು ದೇವಿಯ ಘನ ಮಹಾ ಸೌಂದರ್ಯ ರೂಪವ. ಮಿನುಗುತಿಹ ಕುಂಡಲ ಕಿರೀಟದ ಅರ್ಧ ಚಂದ್ರಮದ. ಹಣೆಯ ಗಣ್ಣಿನ ಮೂಗುತಿಯ ಕಣ್ಗೊನೆಯ ಕಪ್ಪು ಕಪೋಲ ಕಂಠದ ಗುಣರಹಿತ ಪರಬೊಮ್ಮವನು ನೆನೆಯೆಂದುದಾಕಾಶ. ಹಾರಹೀರಾವಳಿಯ ಪದಕದ ತೋರ ಮುತ್ತಿನ ಕಂಠಮಾಲೆಯ ಮೂರು ರೇಖೆಯ ತ್ರಿವಳಿಗಳ ಭುಜ ಕೀರ್ತಿವಂಕಿಗಳ. ದೋರೆ ಕಂಕಣ ಕಡಗ ಮುದ್ರಿಕೆ ತೋರುತಿಹ ತೋಳ್ತಾಯತದ ಕಳೆ. ತೋರುತಿಹ ಪರಬೊಮ್ಮವನು ನೆನೆಯೆಂದುದ ಶರೀರ. ನಡುವಿನೋಡ್ಯಾಣದ ಸುವರ್ಣದ ಉಡಿಗೆ ಕಾಲಂದುಗೆಯ ಗೆಜ್ಜೆಯ ಮುಡಿಯ ಸೂಸಕ ರಾಗುಟೆಯ ಚೌರಿಗಳ ಗೊಂಡೆಯದ. ಒಡನೆ ತೊಟ್ಟಿಹ ಕುಪ್ಪಸದ ಮೇಲಡರಿರುವ ಕುಚ ಕುಂಭಯುಗಳದ ನುಡಿರಹಿತ ಪರಬೊಮ್ಮವನು ನೆನೆಯೆಂದುದ ಶರೀರ. ಹಾಲಧಚ್ಚೆಯ ಕುಂಕುಮದ ಆಮೇಲೆ ಇಟ್ಟಿಹ ತಿಲಕ ಕಸ್ತೂರಿ. ಕಾಲು ಕೈಗಳಿಗೊಳಿರಿಸಿರುತಿಹ ಹರಿತ ಕಾಂತಿಯರ. ಬಾಳ ಪರಿಮಳ ಗಂಧ ಮಾಲ್ಯವ ತಾಳಿರುವ ರಕ್ತಾಂಗಿಯನಿಸುವ ಮೂಲವಹ ಪರಬೊಮ್ಮವನು ನೆನೆಯೆಂದುದ ಶರೀರ. ತೋಳು ಅಷ್ಟಾದಶಗಳಾಯುಧ ಶೂಲ ಖಡ್ಗ ಕಠಾರಿ ಕುಂತವು. ಮೇಲುದಂಡವು ಚಕ್ರ ಗದೆ ಶೂಲವು ಶರಾವಳಿಯು. ಕಾಲಪಾಶವು ಮುಸಲ ಹಲಿಗೆ ವಿಶಾಲ ಧನುವು ಮುಸುಂಡಿ ವಿಡಿದಿಹ. ಕಾಲಹರ ಪರಬೊಮ್ಮವನು ನೆನೆಯೆಂದುದ ಶರೀರ. ಪ್ರೇತದಾಸನೆಯಾದ ದೇವಿಯ ಖ್ಯಾತ ವೇದಂಗಳೊಳು ಭಕ್ತರ ನಾಥೆಯಾದ ದಯಾಳು ಕೇವಲ ವಸ್ತುವೆನಿಸುವಳ. ಪ್ರೀತಳಾದಳ ಭಕ್ತಿ ಭಾವಕ್ಕೆ ಸೇತುವಾದಳ ಭವದ ಶರಧಿಗೆ. ಈ ತರದ ಪರಬೊಮ್ಮವನು ನೆನೆಯೆಂದುದಾಕಾಶ. ಇಂತು ಪರಿಮೂರ್ತಿಯನು ನೀವೀಗಂತರಂಗದಿ ಬಿಡದೆ ಧ್ಯಾನಿಸಲಿಂತು. ತೋರು ತಳಿಹಳು ಹೊರಗೊಳಗೊಂದೆ ಸಮನಾಗಿ. ಮುಂದೆ ನಿಲ್ವಳು ಏನು ಬೇಡಿದಡಂತು ಇವಳು ನೆನೆದ ಪರಿಯಲಿ. ಇಂತಿರುವ ಪರಬೊಮ್ಮನನು ನೆನೆಯೆಂದುದಾಕಾಶ. ಅರಿಯಿರೈ ದೇಹದ ವಿಚಾರವ ಮರೆಯಿರೈ ಜಾಗೃತ್ ಸುಷುಪ್ತಿಯ. ತೊರೆಯಿರೈ ಆಲಸ್ಯ ಮದ ಮಂದತ್ವವೆಂಬುವದ. ಕರೆಯಿರೈ ದೇವಿಯನು ಬಗೆ ಬಗೆ ಸುರಿಯಿರೈ
ಕಾಲದಲ್ಲಿ ಮನವೆಂದುದಾಕಾಶ. ಇಂತು ನಭವಚನವನು ಕೇಳುತ್ತಲಂತು ಕುಳಿತೆವು, ಅಲ್ಲೇ ಮನಸ್ಸಿನ ಚಿಂತೆಯೆಲ್ಲವ ಬಿಟ್ಟು ಪದ್ಮಾಸನವನಳವಡಿಸಿ. ಮುಂದೆ ಹರಿಯುವ ಚಿತ್ತವೃತ್ತಿಯನಂತು ನಿಲ್ಲಿಸಿ ದೇವಿ ಪದವೋರಂತೆ ಭಜಿಸಿದೆವಾವು ಮೂವರು ಬಸವ ಕೇಳೆಂದ. ಎಳೆದೆವಾ ವಾಯುವನು ದೇವಿಯ ಬಲಿದೆವಾವ್ ಹೃದಯದಲ್ಲಿ ಮೂರ್ತಿಯ, ತಳೆದೆವಾವ್ ದೃಷ್ಟಿಯನು ಪಾದಾಂಗುಷ್ಟ ಪರ್ಯಂತ. ನಲಿದೆವಾವ್ ಸಂತೋಷದಿಂದಲೇ ಕಳೆದೆವಾವ್ ಬಾಹ್ಯವನು ಹೃದಯದಿ, ಹೊಳೆದೆವಾನಂದದಲ್ಲಿ ಮನ ಮುಳುಗಿ ಕೇಳೆಂದ. ಏಕಚಿತ್ತದಿ ಭಜಿಸಿದೆವು ಜಗದೇಕ ಬ್ರಹ್ಮವ ಕೋಟಿ ಯುಗಗಳು, ನೂಕಲಿಗೆ ಬೆದರಿದೆವು ಎಂದಿಗೆ ದೊರಕುವಳು ಎನ್ನುತ್ತಾ. ತಾಕು ಆದೆವು ಹರುಷ ರಸಕೆಯು, ಮೂಕತನ ಹೊಂದಿದುದು ಧೈರ್ಯವು, ತೆಗೆದುದು ಗುಡದಲ್ಲಿ ಚಿತ್ತವು ಕಡಿದುದು ಎಂದ. ಮತ್ತೆ ಧೈರ್ಯದಿ ದೇವಿಯಂಗ್ರಿಯನೊತ್ತಿ ಚಿತ್ತದಿ ಪಿಡಿದು, ವಾಯುವನೆತ್ತಿ ಕುಂಭಕದಲ್ಲಿ ನಾದೋಂಕಾರವಹ ಸ್ವರದ. ಮೊತ್ತ ಕೇಳುತ್ತ ಕಳೆಯ ಬೆಳಕುಗಳೊತ್ತು ತಲಿ ಮೂರ್ತಿಯಲಿ ಮನತಾ ಸುತ್ತಿ ಕೈ ಸೆರೆ ಇರಲು ಕೆಲ ದಿವಸಿಂತು ಕೇಳೆಂದ. ತೆರೆದೆವಾವ್ ಕಣ್ಣುಗಳ ದೇವಿಯು ಬರುತಿಹಳೋ ಎಂತೆಂದು ಕಾಣದೆ, ಕರೆದೆವಾವ್ ಬಗೆ ಬಗೆಯ ನಾಮಾವಳಿಯ ಸ್ತುತಿಗಳಲ್ಲಿ. ಮರೆದೆವಾವ್ ದೇಹಗಳ ಮತ್ತೆಯು ಹರಿದೆವಾವ್ ಸಂಶಯವ ಮೂರ್ತಿಯ, ಬೆರೆದೆವಾವಿ ತೆರದಿ ಎಲೆ ಬಸವೇಶ ಕೇಳೆಂದ. ಯಾಕೆ ಕಾಣಿಸೆ ಎಮ್ಮ ರಕ್ಷಿಸಲ್ಯಾಕೆ ತೋರಿಸೆ ತನುವನೆಮ್ಮನು, ಯಾಕೆ ಮರೆದಿಹೆ ಯಾಕೆ ಕೇಳಲಿ ಒಲ್ಲೆ ಮಾತೆಮ್ಮ. ಯಾಕೆ ಬರಲೊಲ್ಲೆ ಮಗೆ ಅಭಯವನ್ಯಾಕೆ ಈಯಲಿ ಒಲ್ಲೆಯಮ್ಮನು, ಯಾಕೆ ಪುಟ್ಟಿಸಿದೆಂದು ಹಂಬಲಿಸಿದೆವು ನಾವೆಂದ. ಇಂತು ಬಹುಕಾಲದಲ್ಲಿ ದೇವಿಯನಂತು ಭಜಿಸುತ್ತಿರಲು, ಬಲಗಣ್ಣಂತು ಹಾರಿತು ಬಲಭುಜವು ಅದಿರಿತ್ತು ಮೂವರಿಗೆ. ಚಿಂತೆ ಬಿಡಿ ಹಿರಿದೇವಿ ಬಂದಳು ಎಂತೆನುತ್ತಾಕಾಶ ಒದರಲು, ಅಂತರದಿ ನೆನೆದೆವು ಚಿದಾನಂದಾತ್ಮ ಗುರುವರನ. इति श्रीमत्परमहंस परिव्राजकाचार्य श्रीचिदानन्द गुरुवर्य चरण पद्मद्विरेफ श्रीचिदानन्दावधूत विरचित पार्वती महात्म्ययोळ್ त्रिमूर्ति तपवेंब प्रथमोऽध्यायः सम्पूर्णम्।